ನನ್ನ ಮಗ ಮೈಲಾರನಿದ್ದಾಗ ಬರಬೇಕಾಗಿತ್ತು. ನಿಮ್ಮ ಬಾಯಿಗೆ ಒದ್ದು ಬುದ್ಧಿ ಕಲಿಸುತ್ತಿದ್ದ ನನ್ನ ಮಗ ಧೀರ ಮೈಲಾರ. ಲೇ ಹುಚ್ಚ ಪ್ಯಾರಿ, ಸಾಯಬೇಡ ರಕ್ತಕಾರಿ, ಇದು ನಿನಗಾಗಿ ಬೆಳೆದ ಮನ ಗಂಡ ಹೋರಿ. ನೀನು ಹೋಗುವೆನೆಂದರೆ ಜಾರಿ, ಕಾಟಲು ಸಿದ್ಧವಾಗಿ ಬಂದಿರುವನು ನಿನ್ನ ಗೋರಿ. ಅದಕ್ಕೆ ಸರಗಾಸಿ ನಿನಗೂ ಈ ಸಮಾಜದಲ್ಲಿ ಒಳ್ಳೆಯ ನಾರಿ. ಬರ್ಲೇ ಹೊಲಸು ಪೇತುವೆ, ನಿನ್ನಕ್ಕನ ವಯಸ್ಸಾಗಿರುವ ನನ್ನನ್ನು ಚಕ್ಕಂದ ಮಾಡುವುದಕ್ಕೆ ಕರೆಯುತ್ತಿದ್ದೀಯಲ್ಲ, ನಾಚಿಕೆ ಆಗುದಿಲ್ವ ನಿನ್ನ ಜನ್ಮಕ್ಕೆ? ಅಕ್ಕನ ವಯಸ್ಸು ಅಕ್ಕನ ವಯಸ್ಸದಿರನು, ಬೆಕ್ಕನ ವಯಸ್ಸದಿರನು. ಪಕ್ಕ ಮಾವಿನ ಹಣ್ಣಿನ ತಿರುವ ನಿನ್ನನ್ನು ಕೊಕ್ಕೆ ಕೊಕ್ಕೆ ತಿನ್ನುವ ಚಕ್ಕಾನಿಗಳು ನಾವು. ಬಾರಲೇ ಬಾ. ಎಲ್ಲೋ ನಾಯಕ, ಕಾಮಕ್ಕೆ ಕಣ್ಣಿಲ್ಲ ಅಂತ ನಿನಗೆ ಜನ್ಮ ಕೊಟ್ಟ ತಾಯಿಯೊಡನೆ ಚಕ್ಕಂದು ಮಾಡುವುದಕ್ಕೆ ಆಗುತ್ತಾ? ನಿಮ್ಮ ಅಕ್ಕನೊಡನೆ ನಿನಗೆ ಚಕ್ಕಂದು ಮಾಡುವುದಕ್ಕೆ ಆಗುತ್ತಾ? ಅನ್ನ ತಿನ್ನುವುದನ್ನು ಬಿಟ್ಟು ಹೇಸಿಗೆ ತಿನ್ನುವ ನಿಮ್ಮಂತವರನ್ನು ಚಪ್ಪಲಿಯಿಂದ ಪಡೆಯಬೇಕು. ದುರಾಂಕಾರದಿಂದ ಮಾತನಾಡುತ್ತಿರುವ ದುಗ್ಗಾಣಿ ಹೆಣ್ಣೆ, ವೀರರ ಗಂಡ ಶೂರರ ಮಿಂಡ, ನಿಮ್ಮಂತ ಬಣ್ಣದ ಹೆಣ್ಣನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವ ಈ ರಸಿಕ ಮನ್ಮಥನಿಗೆ ನೀನು ಚಪ್ಪಲಿಯಿಂದ ಹೊಡೆಯಬೇಕಾ? ಹಾಗಾದರೆ ಈ ಶೂರನಿನ ಜೀವನವೇ ನಾಶವಾಗುವಂತೆ ಹೊಡೆಯುತ್ತಾನೆ. ಸಹಿಸಿಕೋ ನನ್ನ ಕಾಮ. ಎಲ್ಲೋ ಸೂರಪ್ಪ ನಾಯಕ, ಕೈ ಬಿಡೋ ನನ್ನನ್ನು. ನನ್ನ ಮಗ ಮೈಲಾರನಿದ್ದಾಗ ಬಂದು ತೋರಿಸಬೇಕಾಗಿತ್ತು ಈ ನಿಮ್ಮ ಸೂರತನವನ್ನು. ನನ್ನ ಮೇಲೆ ನಿಮ್ಮ ದೌರ್ಜನ್ಯವನ್ನು ತೋರಿಸ್ತಿದ್ದೀರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ನೋಡು, ನೀವು ನಿಜವಾಗಲೂ ಗಂಡಸೆ ಆಗಿದ್ರೆ ಸಾಹಸ ಸಮಯ ರಕ್ತ ನಿಮ್ಮ ಮೈಯಲ್ಲಿ ಹರಿಯುತ್ತಿದ್ದರೆ ನನ್ನ ಮಗ ಮೈಲಾರನಿದ್ದಾಗ ಬಂದು ತೋರಿಸುವ ಈ ನಿಮ್ಮ ಸೂರತನವನ್ನು. ಮಗನ ಪೋರ್ಷಣೆ ತಲೆ ಹತ್ತಿ ಮಾತಾಡಬೇಡ. ಈ ವೀರಪ್ಪ ನಾಯಕನ ಮುಂದೆ ಈ ವೀರಾದ ವೀರ ರೂಪದಲ್ಲಿದ್ದರೆ ಸಾಕು, ಕ್ಷಣಾರ್ಧದಲ್ಲಿ ನಿನ್ನ ಬಟ್ಟೆಯನ್ನು ಬಿಚ್ಚಿ ಶೀಲಗೆಡಿಸಿ ಕೊಲೆ ಮಾಡಿ ಬಿಸಾಕಿ ಬಿಡ್ತೇನೆ. ಸಾಕತ್ತಿದ್ದರ ಕರೆಯಲ್ಲ ನಿನ್ನ ಮಗನನ್ನು.